10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯನಾದಂತೆ ಎಂದು ಭಾವಿಸಿದ್ದೆ. ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು. ವ್ಯೂಹದ ಮಹಾದ್ವಾರದಲ್ಲಿ ಸತಾ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವನು. ವ್ಯೂಹವನ್ನು ಭೇದಿಸಿ ಯಾರಿಗೂ ಸಾಧ್ಯವಿಲ್ಲ. ನಿನ್ನೆ ದಿನ ನಾವು ಹೋಗಿ ನಿರಾಶನಾಗಿ ಹಿಂದಿರುಗಿ. ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನ ವ್ಯೂಹ ಭೇದ ಪದ್ಧತಿಯನ್ನು ತಿಳಿದಿದ್ದನು. ಕೃಷ್ಣಾರ್ಜುನರು ಯುದ್ಧ ಭೂಮಿಯಲ್ಲಿ ಮತ್ತೊಂದು ಪಾರ್ಶ್ವದಲ್ಲಿ ಸಂಸಪ್ತಕರೊಡನೆ ಕಾದಾಡುತ್ತಿರುವರು. ಅವರು ಬೇಗ ಹಿಂದಿರುಗುವ ಸಂಭವವೂ ಇಲ್ಲ. ಈಗಿದರ ಉಪಾಯವೇನು ಜನಾರ್ದನ? ಜಾಗ್ರತೆಯಾಗಿ ನಾವೊಂದು ಉಪಾಯವನ್ನು ಉಪಯೋಗಿಸಲೇಬೇಕು. ಇಲ್ಲವೂ ಪರಾಜಯ. ಇರುವಾಗ ನನ್ನ ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗೊದಗಿರುವಂತಹ ಆಪತ್ತಾದರೂ ಹೇಳಿ ದೊಡ್ಡಪ್ಪ. ಕುಮಾರ, ನಿನ್ನ ಉತ್ಸಾಹವನ್ನು ಅಭಿನಂದಿಸುವೆನು. ಆದರೆ ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲ. ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ಇದಕ್ಕೋಸ್ಕರ ಎಷ್ಟೊಂದು ಚಿಂತೆಯ ಜ್ಯೇಷ್ಠ ಪಿತ, ನಾನು ಆ ವ್ಯೂಹವನ್ನು ಭೇದಿಸುವೆನು. ಚಿಂತೆಯನ್ನು ತಡವ ಮಾಡದೆನಗೆ ಕೊಡನಿ ಅಭಯ ದೊಡ್ಡಪ್ಪ. ಕುಮಾರ, ಚಿಂತೆಯನ್ನು ತಡವ ಮಾಡದೆನಗೆ ಕೊಡನಿ ಅಭಯ ದೊಡ್ಡಪ್ಪ. ಕುಮಾರ, ಹಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಚಿರಗಳನ್ನ ಹಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಚಿರಗಳನ್ನ ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡು. ಚಿಂತೆಯನ್ನು ತಡವ ಮಾಡದೆನಗೆ ಕೊಡನಿ ಅಭಯ ದೊಡ್ಡಪ್ಪ. ಕುಮಾರ, ತಂದೆ ಪಾತನ ದಯವನ್ನಿರಲಿ, ಹಿಂದಿರಚನೆ ಯುದ್ಧಕ್ಕೆ ಬರಲಿ. ತಂದೆ ಪಾತನ ದಯವನ್ನಿರಲಿ, ಹಿಂದಿರೇಶನೆ ಯುದ್ಧಕ್ಕೆ ಬರಲಿ. ಕೊಂದು ದ್ರೋಣನ ವ್ಯೂಹ ಭೇದಿಸಿ ಚಂದದಿಂದಲೇ ಬರುವನು ನಾವು. ಕೊಂದು ದ್ರೋಣನ ವ್ಯೂಹ ಭೇದಿಸಿ ಚಂದದಿಂದಲೇ ಬರುವೆನು ನಾವು. ಚಿಂತೆಯನ್ನು ತಡವ ಮಾಡದಿನಗೆ ಕೊಡನಿ ಅಭಯ ದೊಡ್ಡಪ್ಪ. ಇದಕ್ಕೋಸ್ಕರ ಎಷ್ಟೊಂದು ಚಿಂತೆಯ ಜ್ಯೇಷ್ಠ ಪಿತ, ನಾನು ಆ ವ್ಯೂಹವನ್ನು ಭೇದಿಸುವೆನು. ಅದಕ್ಕಾಗಿ ಅನುಮತಿನ ಕೇಳುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದದ್ದು. ನೀನು ನಮ್ಮ ವಂಶದ ಸರ್ವದ ಗರ್ವಪಾನಿ. ಕುಮಾರ, ನಿನ್ನ ಉತ್ಸಾಹವನ್ನು ಅಭಿನಂದಿಸುವೆನು. ಆದರೆ ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲ ಮಗು. ನಾವೆಲ್ಲರೂ ಜೀವಿಸಿದ್ದು ಈ ದುಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳುಹಿಸುವುದು ಲೋಕಾಭಿಮತವೆನಿಸದು. ದೊಡ್ಡಪ್ಪ, ನಾನು ಚಿಕ್ಕವರೆಂದು ಈ ರೀತಿ ಹೇಳುತ್ತಿರುವೆಯಾ? ಈ ನಿನ್ನ ಕಣ್ಮುಂದಿರುವ ಪಾರ್ಥನ ದೇಹವು ಚಿಕ್ಕದಾಗಿರಬಹುದು, ಆದರೆ ಅದರೊಳಗೆ ಜೀವ ಜ್ಯೋತಿಯು ಚಿಕ್ಕದಲ್ಲ ದೊಡ್ಡಪ್ಪ. ಛಾತ್ರತೆಯ ಚಿರ ಪ್ರಕಾಶದಿಂದ ಅದು ಜೋಜಲಮನವಾಗಿ ಬೆಳಗುತ್ತಿದೆ. ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ನನಗೆ ಅವಕಾಶ ಕೊಡು. ನನ್ನನ್ನು ಮಗನಾಗ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೋಗಲಿ. ವೀರ ಪ್ರಶುವಾದ ಸುಭದ್ರೆಯು ಆನಂದ ಐಶ್ವರ್ಯದಿಂದ ಸುರಿಸಲಿ. ಯೋಗ್ಯವಸರು ದೊರೆತಾಗ ಧೈರ್ಯದಿಂದ ಹೊರಡಿ ಕೀರ್ತಿ ಸೆಳೆಯುವುದು ಛಾತ್ರದ ನಿಯಮ. ಮರಣ ಕಂಜಿ ಸತ್ರು ಸಮರಕ್ಕಾಗಿ ಈ ಖಡ್ಗದಿಂದ ಅಡಿಗೆ ಮನೆಯ ಕಾಯಿ ಪಲ್ಯವನ್ನು ಕತ್ತರಿಸಿ ಕುಳಿತುಕೊಂಡಿಲ್ಲ ದೊಡ್ಡಪ್ಪ. ತಾಯಿಯ ಗರ್ಭದಿಂದಾಗಲೇ ಈ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ಕಲಿತಿದ್ದೇನು. ಈಗ ಅದರ ಉಪಯೋಗಕ್ಕೆ ಅವಕಾಶವು ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆ, ನನಗೆ ಅನುಮತಿಯನ್ನು ಕೊಡು. ಆಗ ತಿಳಿಯುವೆ ಪಾರ್ಥನ ಮಗನು ಪರಾಕ್ರಮಶಾಲಿ ಎಂಬುದನ್ನು. ಅಗ್ರಜ, ಅಭಿಮಾನ್ಯ ಪ್ರಾರ್ಥನೆಯು ನಿರಾಕರಿಸಬೇಡ. ಈ ವೀರ ಬಾಲಕನ ಉಜ್ಜಾತಿಯ ಮೇಲೆ ಇರಲಿ. ಅಭಿಮಾನ್ಯ ವಿವಾಹವನ್ನು ಭೇದಿಸದೊಡನೆ ನಾವೆಲ್ಲರೂ ಒಳಕ್ಕೆ ನುಗ್ಗಿ ಚಿನ್ನ ಭಿನ್ನವಾಗಿ ಅವಿನೀತವಾಗಿ ಬಿಡುವೆನು. ಅನುಚಿತವಾಗಿ ಒದಗಿದ ಸಹಾಯವನ್ನು ಬಿಡುವುದು ಉಚಿತವಲ್ಲ. ಭೀಮಸೇನ, ನಿನ್ನಿಷ್ಟದಂತೆ ಆಗಲಿ.
ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಲಿಡುವೆನು. ಯುದ್ಧರಂಗದಲ್ಲಿ ಒಂದು ಕ್ಷಣವೂ ನೀನು ಇವನನ್ನು ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದೆ ಪುನಃ ಅವನನ್ನು ಸೇರಲಿ. ಕುಮಾರ ಅಭಿಮನ್ಯು, ಹೋಗು. ಹೋಗು ತರುಣ ವೀರ, ಚಕ್ರವ್ಯೂಹ ಭೇದಿಸು. ಕುಮಾರ ಹೋಗು ತರುಣ ವೀರ, ಚಕ್ರವ್ಯೂಹ ಭೇದಿಸು. ಛಲದಿಂದ ಹೋರಾಡಿ ವಿಜಯವ ಸಾಧಿಸು. ಕುಮಾರ ದೊಡ್ಡಪ್ಪ, ಛಲದಿಂದ ಹೋರಾಡಿ ವಿಜಯವ ಸಾಧಿಸು. ಹೋಗು ತರುಣ ವೀರ, ಚಕ್ರವ್ಯೂಹ ಭೇದಿಸು. ಕುಮಾರ ದೊಡ್ಡಪ್ಪ, ನುಗ್ಗಿ ಬರುವ ಯೋಧರ ರುಂಡಗಳ ಚೆಂಡಾಡಿ. ಕುಮಾರ ದೊಡ್ಡಪ್ಪ, ನುಗ್ಗಿ ಬರುವ ಯೋಧರ ರುಂಡಗಳ ಚೆಂಡಾಡಿ. ರಣದೊಳಗೆ ಪಾಂಡವರ ವಿಜಯ ಧ್ವಜವ ಹಾರಿಸು. ಕುಮಾರ ದೊಡ್ಡಪ್ಪ, ರಣದೊಳಗೆ ಪಾಂಡವರ ವಿಜಯ ಧ್ವಜವ ಹಾರಿಸು. ಹೋಗು ತರುಣ ವೀರ, ಚಕ್ರವ್ಯೂಹ ಭೇದಿಸು. ಛಲದಿಂದ ಹೋರಾಡಿ ವಿಜಯವ ಸಾಧಿಸು. ಹೋಗು ತರುಣ ವೀರ, ಚಕ್ರವ್ಯೂಹ ಭೇದಿಸು. ಕುಮಾರ ಅಭಿಮನ್ಯು, ಹೋಗು, ಜಯಶಾಲಿಯಾಗಿ ಹಿಂದಿರುಗು. ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪ ವ್ಯೂಹವಾಗಲಿ. ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರಕೋಶಂತೆ ರಕ್ಷಿಸಿಕೊಂಡಿರಲು ಭಯವೆಲ್ಲದು ದೊಡ್ಡಪ್ಪ. ಬಾ ದೊಡ್ಡಪ್ಪ. ಸಮರದಿ ಸೆಳೆಸುವೆವು ನಾವು, ಸಮರದಿ ಸೆಳೆಸುವೆವು ನಾವು, ಸಮರದಿ ಸೆಳೆಸುವೆವು. ದೊಡ್ಡಪ್ಪ, ಕುಮಾರ ಸಮರದಿ ಸೆಳೆಸುವೆವು ನಾವು, ಸಮರದಿ ಸೆಳೆಸುವೆವು ನಾವು, ಸಮರದಿ ಸೆಳೆಸುವೆವು. ವೀರದ ನಂಜಯ ಎಂಬುವ ತಂದೆಯ ಭಯವೇ ನಮ್ಮದು ನಾನರಿಯೇ. ದೊಡ್ಡಪ್ಪ, ಕುಮಾರ ವೀರದ ನಂಜಯ ಎಂಬುವ ತಂದೆಯ ಭಯವೇ ನಮ್ಮದು ನಾನರಿಯೇ. ಕಚ್ಚಿಯ ಜಲಬಿಸಿ ತತ್ತರಗೊಳಿಸಿ, ಕಚ್ಚಿಯ ಜಲಬಿಸಿ ತತ್ತರಗೊಳಿಸಿ. ವೀರಾಂಗಣೆಯಲ್ಲ ಮೆರವೆ, ವೀರಾಂಗಣೆಯಲ್ಲ ಮೆರವೆ, ವೀರಾಂಗಣೆಯಲ್ಲ ಮೆರವೆ. ಸಮರದಿ ಸೆಳೆಸುವೆವು ನಾವು, ಸಮರದಿ ಸೆಳೆಸುವೆವು ನಾವು, ಸಮರದಿ ಸೆಳೆಸುವೆವು. ರುದ್ರನ ಮೆಚ್ಚಿಗೆ ಮಾತುಮತಾಡುವ ಪಡದ ವೀರನ ಸುತ ನೀನು. ರುದ್ರನ ಮೆಚ್ಚಿಗೆ ಮಾತುಮತಾಡುವ ಪಡದ ವೀರನ ಸುತ ನೀನು. ನಮ್ಮಯ ಶೌರ್ಯವು ರಣದಲ್ಲಿ ಮಣಗಲಿ, ನಮ್ಮಯ ಶೌರ್ಯವು ರಣದಲ್ಲಿ ಮಣಗಲಿ. ಹೂಮಳಗಳೆಯಲ್ಲಿ ಸುರಗಣವು, ಹೂಮಳಗಳೆಯಲ್ಲಿ ಸುರಗಣವು, ಹೂಮಳಗಳೆಯಲ್ಲಿ ಸುರಗಣವು. ಸಮರದಿ ಸೆಳೆಸುವೆವು ನಾವು, ಸಮರದಿ ಸೆಳೆಸುವೆವು ನಾವು, ಸಮರದಿ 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 ಸೆಳೆಸುವೆವು. ಪ್ರಾಣೇಶ್ವರ ನಮಸ್ಕರಿಸುವೆ. ಪ್ರಿಯತಮ, ಜಯಸಿ,
ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ ಈ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಈ ದಿನ ಅದು ಲಭಿಸಿತು ಸ್ವಾಮಿ. ಹೌದು ಸುಂದರಿ, ನಿನ್ನ ದೇವನ ಸಂದರ್ಶನವನ್ನೇನೋ ಹೊಂದಿದೆ. ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನ ಸಿದ್ಧಪಡಿಸುವ ಹೇಳು? ನನ್ನ ಸರ್ವಸ್ವೇ ನಿಮ್ಮದಾಗಿರುವಾಗ ಇನ್ನು ನನ್ನದಾಗಿ ಏನುಳಿದಿದೆ ಪ್ರಿಯ? ಅದು ನಿನ್ನ ಹೃದಯದ ಪ್ರೇಮ ಉತ್ತರ. ಅದು ಮೊದಲಿನಿಂದಲೂ ನಿಮ್ಮದೇ ಆಗಿರುವಾಗ ನಾನು ಹಾಕಿಡುವ ಅಗತ್ಯ ಇದೆ ಸ್ವಾಮಿ. ಪ್ರೇಯಸಿ, ನಾನು ಅದನ್ನು ಬಲ್ಲೆನು. ವಸಂತನಾಗಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾಗಮನವು. ವಸಂತನಾಗಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾಗಮವು. ನೀನೆ ವಸಂತ ನಾನೇ ಕೋಗಿಲೆ, ನೀನೆ ಕೋಗಿಲೆ ನಾನೇ ವಸಂತ. ಲಲ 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 ಓ ಲಲ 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 ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಸೇರಿ, ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಸೇರಿ ಜಲಕನ್ಯೆ ರೂಪದೇ ಬಂದರೆ, ಜಲಕನ್ಯಾ ರೂಪದೇ ನೀ ಬಂದರೆ. ದಪಮ ಗಮಪನಿ ಮಪನಿ ಸಾ ಸಗಮಪ ಗಮಪನಿ ಮಪನಿ ಸಾ ಗರಿ ಸರಿ ಸನಿ ಸನಿ ಧನಿ ಪಮ, ಗರಿ ಸರಿ ಸನಿ ಸನಿ ಧನಿ ಪಮ ಗಮಪನಿ ಸಾ ಗಮಪನಿ ಸಾ ಗಮಪನಿ ಸಾ. ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಸೇರಿ ಜಲಕನ್ಯೆ ರೂಪದೇ ನೀ ಬಂದರೆ, ಜಲಕನ್ಯಾ ರೂಪದೇ ನೀ ಬಂದರೆ. ಆರೋಹಣ ಅವರೋಹಣ ಹಾಲ ಪನೆಯಾಗಿ, ಆರೋಹಣ ಅವರೋಹಣ ಹಾಲ ಪನೆಯಾಗಿ ಸುಂದರ ಸಂಗೀತದ ಆನಂದವಾಗಿ, ಸುಸ್ವರ ಸಂಗೀತದ ರಾಗ ಮಧುರವಾಗಿ ನಿನ್ನ ಸೇರಲು ಮನವು ಬಯಸಿತು. ಹೌದು ಪ್ರಾಣೇಶ್ವರಿ, ನಿನ್ನ ಸೇರಲು ಮನವು ಬಯಸಿತು. ವಸಂತನಾಗಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾಗಮವು. ನೀನೆ ವಸಂತ ನಾನೇ ಕೋಗಿಲೆ, ನೀನೆ ಕೋಗಿಲೆ ನಾನೇ ವಸಂತ. ಲಲ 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 ಓ ಹೋ ಹೋ ಲಲ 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 ಪ್ರೇಯಸಿ, ಸ್ವಾಗತ ಸುಸ್ವಾಗತ ಪ್ರೇಯಸಿ, ಸ್ವಾಗತ ಸುಸ್ವಾಗತ. ಪ್ರಾಣೇಶ್ವರಿ, ಸ್ವಾಗತ ಸ್ವಾಗತ ಸ್ವಾಗತ
ಪ್ರೇಯಸಿ, ನಾನು ಅದನ್ನು ಬಲ್ಲೆನು. ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸಾಗಿ ಪಡೆಯಬೇಕೆಂದು ನನ್ನ ಬಯಕೆ ಉತ್ತರ. ವಸಂತದ ಬಳ್ಳಿಯು ದಿನ ದಿನ ಹೊಸ ಹೊಸ ಹೂಗಳಿಂದ ಸೃಷ್ಟಿಕರ್ತನ ಆರಾಧಿಸುವ. ಸರ್ವಸಾಕ್ಷಿಯ ಪಕ್ಷಿಗಳು ದಿನ ದಿನ ಹೊಸ ಹೊಸದಾಗಿ ಕಾಂತಿಯಿಂದ ಪ್ರಕೃತಿಯನ್ನು ನಲಿಸುವವು. ಸರ್ವಸಾಕ್ಷಿಯಾದ ಸೂರ್ಯದೇವನು ದಿನ ದಿನ ಹೊಸ ಹೊಸದಾಗಿ ಕಾಂತಿಯಿಂದ ಜಗತ್ತನ್ನೇ ಬೆಳಗುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವೂ ಹಾಗೆ. ಅದು ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಳನ, ಸಮ್ಮಿಳನದಿಂದ ಪುನಃ ವಿರಹ, ವಿರಹ ಮತ್ತು ಸಮ್ಮಿಳನ ಈ ಉಭಯ ಭಾವಗಳ ಆಕರ್ಷಣ ವಿಕರ್ಷಣೆಗಳ ಪ್ರೇಮದ ಜೀವ ಹೃದಯೇಶ್ವರಿ. ನಿನ್ನೆಯ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ಗದ್ಗರ ಇದ್ದೆವು. ಈ ದಿನ ಪುನಃ ಸಮ್ಮಿಳಿತರಾಗಿರುವೆವು. ಈ ಆನಂದದ ಸುಪ್ರಭಾತೆಯಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂದು ನನ್ನ ಆಶೆ ಉತ್ತರ. ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳಾದವಳು ನಾನು ನಿರಾಕರಿಸುವೆನು ಸ್ವಾಮಿ. ಪ್ರೇಮದ ವಿಚಾರದಲ್ಲಿ ನೀವು ಪಂಡಿತರಲ್ಲವೇ? ಬನ್ನಿ, ಈ ಪೀಠದಲ್ಲಿ ಕುಳಿತು ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸಿ ಸ್ವಾಮಿ. ಪ್ರಾಣೇಶ್ವರಿ, ನಾನೇ ಆಯ್ದು ಕಟ್ಟಿದ ಈ ಹೂಮಾಲಿಕೆಯನ್ನು ಧರಿಸಿ ಈ ಭಕ್ತಳಲ್ಲಿ ಪ್ರಸನ್ನನಾಗು ಪ್ರಿಯ. ಬೇಡ ಮನದ ವಿರಸವ ನಲ್ಲ ನಿನಗಾಗಿ ಕಾದಿಹ ಜೀವ. ಪ್ರಾಣೇಶ್ವರ, ಇತ್ತ ನೋಡಬಾರದೆ? ಆಹಾ, ಬೇಡ ಮನದ ವಿರಸವ ನಲ್ಲ ನಿನಗಾಗಿ ಕಾದಿಹ ಜೀವ. ನಿಗುಮಾನಲು ಈತಗೆ ಬಾಬಳಿಗೆ. ಯಾ ಪ್ರೇಯಸಿ, ಹೊಸ ಲೋಕವನ್ನು ಪ್ರಾಣೇಶ್ವರಿ, ಪ್ರಾಣೇಶ್ವರಿ, ನಿನಗೆ ಓ ಮೆಲ್ಲನೆ ಸವಿ ರಾಜ ಪ್ರಾಣೇಶ್ವರಿ, ರಾಜ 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 ಪ್ರಾಣೇಶ್ವರಿ, ಪ್ರಾಣೇಶ್ವರಿ, ಮನಸೋತೆನು ಎಲ್ಲ ಪಾನಕವನ್ನು ಬಯಸುವ ಮಂದಿರಿಗೆ ನೀರಿಂದ ತೃಪ್ತಿಯಾಗುವುದೇ? ಏನು ಮಾಡಬೇಕು ಸ್ವಾಮಿ? ರಾಜಕುಮಾರಿ, ಹೀಗೆ ಮಾಡಬೇಕು. ಹೇಗೆ? ಪ್ರಿಯ ವಚನಗಳಿಂದ ಮೆಚ್ಚಿಸಿ, ಕಟಾಕ್ಷ ಕುಸುಮಗಳಿಂದ ಹರ್ಚಿಸಿ, ಚುಂಬನವನ್ನು ಬೆರೆಸಿ, ಅದರ ಸುದೆಯನ್ನು ಸುರಿಸಿ, ಆಲಿಂಗನೆ ಆರೋಗಣೆಯನ್ನು ಕೊಡಬೇಕು ಉತ್ತರ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ,
ಬಾಹಿನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಹಿನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ನಾಚಿಕವು ಸೌದಿಗೆಯೋ ನೀಲಗಲು ಹೂಬಣವು ನಿನ್ನ ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ನಾಚಿಕವು ಸೌದಿಗೆಯೋ ನೀನಗಲು ಹೂಬಣವು ಶೃಂಗಾರ ರಾಣಿ ನಿನ್ನ ಅಂದವನ್ನು ವರ್ಣಿಸಲು ಚನ್ನ ಶೃಂಗಾರ ರಾಣಿ ನಿನ್ನ ಅಂದವನ್ನು ವರ್ಣಿಸಲು ಚನ್ನ ಬಾ ಪ್ರೀತಿಸು ಆನಂದಿಸು ಹೃದಯ ರಾಣಿ ಬಾ ಪ್ರೀತಿಸು ಆನಂದಿಸು ಹೃದಯ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಹಿನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಕಣ್ಣು ಕಮಲಗಳು ನಿನ್ನಂತರಂಗವ ನಾ ಎಲ್ಲ ಬಲ್ಲೆನು ನಿಜ ಹೇಳು ಪ್ರೇಯಸಿಯೇ ನನ್ನೊಲವು ಬೇಡವೇ ನಿನ್ನಂತರಂಗವ ನಾ ಎಲ್ಲ ಬಲ್ಲೆ ನಿಜ ಹೇಳು ದೇವಿಯೇ ನನ್ನೊಲವು ಬೇಡವೇ ಬಾಯನ್ನ ಪ್ರೇಮದ ರಸಿ ತೋಳಿಂದ ನನ್ನನ್ನು ಬಳಸಿ ಬಾಯನ್ನ ಪ್ರೇಮದ ರಸಿ ತೋಳಿಂದ ನನ್ನನ್ನು ಬಳಸಿ ಬಾ ಪ್ರೀತಿಸು ಆನಂದಿಸು ಹೃದಯ ರಾಣಿ ಬಾ ಪ್ರೀತಿಸು ಆನಂದಿಸು ಹೃದಯ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಹಿನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಆದರೆ ಪ್ರೇಯಸಿ ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಅದರ ಪ್ರೇಮದ ಹಾರೋಗಣೆಯನ್ನು ಸನ್ನಿಸಲು ನನಗೆ ಸಮಯವಿಲ್ಲ. ಉತ್ತರ ಪ್ರಾಣೇಶ್ವರ, ಈ 4 ದಿನಗಳಿಂದಲೂ ಯುದ್ಧದಲ್ಲೇ ನಿರತರಾಗಿದ್ದೀರಿ. ಈ ದಿನವಾದರೂ ನನ್ನೊಡನೆ ಕಾಲವನ್ನು ಕಳೆಯಬಾರದೆ? ಹೇಳಿ ಪ್ರಾಣೇಶ್ವರ. ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ನಾನು ಹೊರಟಿರೋನು ಪ್ರೇಯಸಿ. ನನ್ನನ್ನು ತಡೆಯಬೇಡ, ನಗು ಮುಗದಿಂದ ಕಳಿಸಿಕೊಡು.
ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನಿಮ್ಮ ಸಂಗಡ ನನ್ನನ್ನು ಕರೆದುಕೊಂಡು ಹೋಗಿ ಸ್ವಾಮಿ. ಬಲರಾಮನೊಡನೆ ಯುದ್ಧ ಮಾಡುವಾಗ ಮಾವನವರಿಗೆ ಅತ್ತೆಯವರು ಸಹಾಯಕರಾಗಿದ್ದರಂತೆ. ನಾನು ನಿಮಗೆ ಸಹಾಯಕಳಾಗುತ್ತೇನೆ ಸ್ವಾಮಿ. ಆದರೆ ಆ ದಿನ ತಾಯಿ ಉಪಾಯವಿಲ್ಲದೆ ಅಸ್ತ್ರದಾನ ಮಾಡಬೇಕಾಯ್ತು. ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಉತ್ತರ. ಪ್ರಾಣೇಶ್ವರ, ಯುದ್ಧಕ್ಕಾಗಿಯೇ ಈ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದೇ ಒಂದು ಸಾರಿ ಎದೆ ಏರಿಸಲೇ ಸ್ವಾಮಿ. ಎದೆ ಏರಿಸಲೇ ಸ್ವಾಮಿ. ಎದೆ ಏರಿಸಲೇ ಸ್ವಾಮಿ. ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ ಹನಂಗ ರಾಜಲಕ್ಷ್ಮಿ. ನಿನ್ನ ಸಖಿಯರು ತಿರುಗಿ ತಂದ ಹೋನ ಹೆದೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮಶಾಯಿದಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯ ಕೊಡು. ಪ್ರಾಣೇಶ್ವರ, ನೀರಜನೇತ್ರೆ ಧೃತಾಕೋಪವೇ ಆನಂದವಂದಿರಿ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ನೀರಜನೇತ್ರೆ ಧೃತಾಕೋಪವೇ ಆನಂದವಂದಿರಿ ನಾ ಬೇಡುವೆ, ನಾ ಬೇಡುವೆ, ನಾ ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ಕೆಂತೆ ಗಮನೆ ಕೋಮಲ ಬಾಲೆ ಕಾರುಣ್ಯಶೀಲೆ ಸಂಗ್ರಾಮ ಕೆಂತೆ ಗಮನೆ ನೀರಾಜ ನೇತ್ರೆ ಧೃತ ಕೋಪವೇ ಆನಂದ ವಂದಿರಿ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ಬಾಮಿನಿ ಕೋಪ ಸಾಕಿದ್ದು ರೂಪ, ಬಾಮಿನಿ ಕೋಪ ಸಾಕಿದ್ದು ರೂಪ ಕಾರುಣ್ಯ ಸಂಪನ್ನ ಲಾವಣ್ಯ ಬೀರೆ, ಕಾರುಣ್ಯ ಸಂಪನ್ನ ಲಾವಣ್ಯ ಬೀರೆ ವೀರಸತೆ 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 ಅಂತಿ ಗರಾರಾಜಿಸೆ ರಾರಾಜಿಸೆ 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 ನೀರಾಜ ನೇತ್ರೆ ಧೃತ ಕೋಪವೇ ಆನಂದವಂಬಿರಿ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ.
ಪ್ರಾಣೇಶ್ವರಿ, ಇದು ಉಪವಾಸದ ಸಮಯದ ಉತ್ತರ. ಘೋರ ಯುದ್ಧವು ಒದಗಿರುವುದು. ಈಗಲೂ ನೀನು ನಗುತ್ತಿರುವೆ ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯವಾದ ಹೀನನಾದ ವಿಧಿಯೇ ಬೇರೆ. ಆಸೆ ಪ್ರಿಯಾದ ಗಾನಮಯಾದ ಉತ್ತರನ ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳ ಉತ್ತರ. ಹಾಗಲ್ಲ ಪ್ರಿಯ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೇನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಿಯಾದ ಗಾನಶಿಲೆಯಾದ ಒಬ್ಬ ಉತ್ತರ ನೋಡಿದೆ. ಈಗ ವೀರಸತಿಯಾದ ವೀರಾಂಗನೆಯಾದ ಮತ್ತೊಬ್ಬ ಉತ್ತರ ನೋಡುವ ಪ್ರಿಯ. ಸಂತೋಷ ಚಿತ್ತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯ? ನನಗೋಸ್ಕರ ಸ್ವಲ್ಪ ದುಃಖಿಸಿದಿಲ್ಲವೇ? ದುಃಖಿಸಿದ್ದಿಲ್ಲ ಸ್ವಾಮಿ. ಮನಸ್ಸಿನ ದುಃಖವನ್ನು ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಲಾರದ ಪತ್ನಿಯು ವೀರಾಂಗನೆನಿಸಿಕೊಳ್ಳಬಲ್ಲಳೆ. ಸರಸವನಾಡುವ ನಾವು ಬಾರೇ ಪ್ರೇಯಸೇ, ಬಾರೇ ರೂಪಸೇ. ಪ್ರೇಮದಿ ಕರೆಯುವೆನಲ್ಲಿ ತನಗುತ್ತ ಬಾರೇ ಪ್ರೇಯಸೇ, ಹರುಷದಿ ಸರಸವನಾಡುವ ನಾವು ಬಾರೇ ಪ್ರೇಯಸೇ, ಬಾರೇ ರೂಪಸೇ. ಹಿನ್ನೇಕೆ ಸನಿಹ ಬಾರಿ ನನ್ನಾಗೆ, ದೂರ ದೂರ ಹಿನ್ನೇಕೆ ಸನಿಹ ಬಾರಿ ನನ್ನಾಗೆ. ಬಾರೆ ಬಾ ಗೆಳತಿ ಪ್ರೇಮದ ಸುರತೆ, ಬಾರೆ ಬಾ ಗೆಳತಿ ಪ್ರೇಮದ ಸುರತೆ. ಪ್ರೇಮದಿ ಕರೆಯುವೆನಲ್ಲಿಯು ಕನಗುತ್ತ ಬಾರೇ ಪ್ರೇಯಸೇ, ಹರುಷದಿ ಸರಸವನಾಡುವ ನಾವು ಬಾರೇ ಪ್ರೇಯಸೇ, ಬಾರೇ ರೂಪಸೇ. ನಿನ್ನ ಪ್ರೀತಿಗೆ ನಾ ಸೋತೆ, ನೀನು ಇರಲು ಬಯಲಿ ತಗೆ. ನಿನ್ನ ಪ್ರೀತಿಗೆ ನಾ ಸೋತೆ, ನಾನು ಇರಲು ಬಯಲಿ ತಗೆ. ಬಾರೆ ಬಾ ಗೆಳತಿ ಬಾಳಿನ ಹೊಡತೆ, ಬಾರೆ ಬಾ ಗೆಳತಿ ಬಾಳಿನ ಹೊಡತೆ. ಪ್ರೇಮದಿ ಕರೆಯುವೆನಲ್ಲಿಯು ತನಗುತ್ತ ಬಾರೇ ಪ್ರೇಯಸೇ, ಹರುಷದಿ ಸರಸವನಾಡುವ ನಾವು ಬಾರೇ ಪ್ರೇಯಸೇ, ಬಾರೇ ರೂಪಸೇ, ಬಾರೇ ಊರ್ವಶೇ. ಪ್ರಾಣೇಶ್ವರ, ಅಲ್ಲಿ ಚಂದಮಾಮ ಕಾಣುತ್ತಿರುವ. ಎಲ್ಲಿ ಪ್ರೇಯಸಿ? ಕಾಣುತ್ತಿಲ್ಲವೇ? ಇಲ್ಲವಲ್ಲ. ಇಲ್ಲೇ ಇರುವನಲ್ಲ. ನೀಲಿ ಬಾನಿನ ಚಂದಿರ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ಧರೆಗೆ ಇಳಿದು ಬಾರ. ಪ್ರಾಣೇಶ್ವರಿ,
ಉತ್ತರ ಪ್ರಾಣೇಶ್ವರಿ. ನೀಲಿ ಬಾನಿನ ಚಂದಿರ ಕರೆಗೆ ಇಳಿದು ನೀಲಿ ಬಾನಿನ ಚಂದಿರ ಕರೆಗೆ ಪ್ರಾಣೇಶ್ವರ. ಉತ್ತರ ನೀಲಿ ಬಾನಿನ ಚಂದಿರ ಕರೆಗೆ ಇಳಿದು ನೋಟವು ಬಾಣ ಎಳೆದಾಗಲೇ ನನ್ನೆದೆಯು ನೋವಿಂದ ನೋಟವು ಬಾಣ ಎಳೆದಾಗಲೇ ನನ್ನೆದೆಯು ನೋವಿಂದ ಪ್ರೇಯಸಿ. ತಡವೇಕೆ ನನ್ನ ಸೇರಲು ಪ್ರಾಣೇಶ್ವರಿ. ನೀಲಿ ಬಾನಿನ ಪ್ರಾಣೇಶ್ವರಿ. ನೀಲಿ ಬಾನಿನ ನೆರೆಗೆ ಇಳಿದು ಶೃಂಗಾರವನದಲ್ಲಿ ಸಲ್ಲಾಪದಿ ನೆರೆವಾ ಚೆಲುವಿನ ಲತೆ ಪ್ರಾಣೇಶ್ವರಿ. ಕಾದಿದೆ ಬಾ ಮಧುವೈರಲು ಭ್ರಮರ ಬಾಚಲುವೆ ಪರಾಗದ ಮದುವೆ ಬಾಚಲುವೆ ಪರಾಗದ ಮದುವೆ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುತ್ತ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುತ್ತ ಬಾಚಲುವೆ ಪರಾಗದ ಮದುವೆ
ಕುಡಿನೋಟದಲ್ಲಿ ನಲ್ಲನ ಮನಸೆಳೆದೆ ಕಣ್ಣೋಟಕ್ಕೆ ನಾ ಮನಸೋತಿ ಹೇಳೆ. ಉತ್ತರ ಉತ್ತರ ಕುಡಿನೋಟದಲ್ಲಿ ಈ ನಲ್ಲನ ಮನಸೆಳೆದೆ ಕಣ್ಣೋಟಕ್ಕೆ ನಾ ಮನಸೋತಿ ಹೇಳೆ. ವಿರಹದ ತಾಪವ ನೀಗಿಸು ಬಾಲನೆ. ಉತ್ತರ ವಿರಗದ ತಾಪವ ನೀಗಿಸು ಬಾಲನೆ. ಇನಿಯನ ಮನದಲ್ಲಿ ಅನುದಿನ ಬೆಳಗುತ್ತ ಇನಿಯನ ಮನದಲ್ಲಿ ಅನುದಿನ ಬೆಳಗುತ್ತ ಇನಿಯನ ಮನದೊಳಗನುದಿನ ಬೆಳಗು. ಬಾಚಲುವೆ ಪರಾಗದ ಮದುವೆ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುತ್ತ. ಉತ್ತರ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುತ್ತ. ಬಾಚಲುವೆ ಪರಾಗದ ಮದುವೆ ರಮಣಿ ಮನಮೋಹಿನಿ. ನಾನು ನೋಡುವುದು ಏನೆನ್ನ ಈಶ್ವರ, ಸ್ವರ್ಣದ ಪುತ್ತೆಯಲ್ಲಿ ಶಿರೀಷದ ಮಾಧರ್ವ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಇಹ ಸಂಸಾರ ದುಃಖ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ. ಉತ್ತರ ನೀವು ಆರ್ಯವರ್ತದಲ್ಲಿ ನಾರಿ ರತ್ನಳು. ನೀವು ಕ್ಷತ್ರಿಯ ರತ್ನ. ಯುದ್ಧವು ನಿಮ್ಮ ಕೀರ್ತಿ ಸಂಪತ್ತು ಗೌರವಲ್ಲವೇ ಸ್ವಾಮಿ? ನಿನಗಾವ ಗೌರವವೂ ಇಲ್ಲವೋ? ಉತ್ತರ ಈ ದಿನ ಎಷ್ಟೊಂದು ಜನ ವೀರ ಮಾತೆಯರು ವೀರ ಪತ್ನಿಯರು ಹೃದಯ ಮಧ್ಯದಲ್ಲಿ ದುಃಖ ವೇಗವನ್ನು ಅಡಗಿಸಿಕೊಂಡು ಕಣ್ಣೀರನ್ನು ಭೂಮಿ ಗುದರಿಸದೆ ಸಾಹಸ ಮುಖಿಯರಾಗಿ ಪತ್ನಿ ಪುತ್ರಿಯರಿಂದ ಬೀಳ್ಕೊಂಡಿರುವರು. ಅವ್ರಿಗಾವ ಗೌರವವಿಲ್ಲವೋ? ಉತ್ತರ ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಸ್ವಾಮಿ ಮಡಿದಾಗ ಆತನ ಪತ್ನಿ ದರ್ಪಿತಳಾಗದ ಮಡದಿಯಾರು? ಶಸ್ತ್ರ ಮಧ್ಯದಲ್ಲಿ ನನ್ನ ಪುತ್ರನ ಶಾಸನವನ್ನು ವರ್ಣಿಸದ ಮಾತೆಯಾರು ಸ್ವಾಮಿ? ಹಾಗಾದರೆ ಈ ಕುರುಕ್ಷೇತ್ರದಲ್ಲಿ ನಾನು ಮಹತ್ಯಾಗ ಮಾಡಿದರೆ, ನಾನು ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಸ್ವಲ್ಪ ಉಳಿದಿಲ್ಲ ಎಂದು ಹೇಳು ಪ್ರೇಯಸಿ. ಅಳುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕಂಬನಿ ಭೂಮಿಗೆ ಬಿದ್ದರು ನನ್ನ ಕೈಯಾರೆ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಅರ್ಪಿಸುವೆನು ಸ್ವಾಮಿ. ಇನ್ನು ನನಗೆ ಅನುಜ್ಞೆಯನ್ನು ಕೊಡು. ಮನದಿನಿಯನಲ್ಲೇ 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 ಜೊತೆಗೂಡಿ ನಿನ್ನಯಗಳು ಜೊತೆಗೂಡಿ ನಾವಾಡುವ ಬಾರೆ ಮನದಿನಿಯನಲ್ಲೇ ಮನದಿನಿಯನಲ್ಲೇ ನವಗುಣವಂತೆ ನಯನ ಮನೋಹರ ನವಗುಣವಂತೆ ಅನಂತ ಸುಂದರ ವಿನೋದ ತೋರೆ ಅನಂತ ಸುಂದರ ವಿನೋದ ತೋರೆ ನಾವಾಡುವ ಬಾರೆ ಮನದಿನಿಯನಲ್ಲೇ ಮನದಿನಿಯನಲ್ಲೇ
ಮನೋಹರ ನವಗುಣವಂತೆ ನಯನ ಮನೋಹರ ನವಗುಣವಂತೆ ಅನಂತ ಸುಂದರ ವಿನೋದ ತೋರೆ ಅನಂತ ಸುಂದರ ವಿನೋದ ತೋರೆ ನಾವಾಡುವ ಬಾರೆ ನಯನ ನಲ್ಲೇ ಮನದಿನಿಯನಲ್ಲೇ ಭೀಮಸೇನ, ದುರ್ಯೋಧನನು ಈ ಸಾರಿ ನಿನ್ನನ್ನು ಖಂಡಿತವಾಗಿ ವಂಚಿಸಿದ. ನಮ್ಮನ್ನಲ್ಲ ವಾಸುದೇವ, ಈ ಭೀಮಸೇನನ ಪ್ರತಿಜ್ಞೆಯು ಎಂದಿಗೂ ಭಂಗವಾಗುವುದಿಲ್ಲ. ಈಗೇನು ಮಾಡುವುದು ಜನಾರ್ದನ? ದುರ್ಯೋಧನ ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತಿರುವನು. ಕೂಗು ಯುಧಿಷ್ಠರ, ಹೊರಗೆ ಬರುವನು. ಒಪ್ಪತಕ್ಕ ಮಾತು. ಧರ್ಮರಾಯನ ಬಾಯಲ್ಲಿ ಪುರುಷೋತ್ತಮಗಳು ಬರುವುದಾದರೂ ಹೇಗೆ? ನಾನು ಪ್ರಾರಂಭಿಸುವೆನು. ಎಲವೋ ದುರ್ಯೋಧನ, 11 ಅಕ್ಷಯ ಶ್ರೇಣಿ ಭಂಗ ಮಾಡಿಸುವುದೆಂದು ಸೈನ್ಯ ಸಮೇತರಾಗಿ ಭೀಷ್ಮ ದ್ರೋಣಾದಿಗಳನ್ನು, ಕರ್ಣ ಸೈನ್ಯಗಳನ್ನು, ಸನ್ಯಾದಿ ಮಹಾರಥಿಕರನ್ನು ನಿನಗಾಗಿ ಪ್ರಾಣ ಬಿಟ್ಟರು. ಶಕುನಿ ಅಂತ ನರಾಧಮನು ನಿರಾದಂತೆ ಯುದ್ಧ ಮಾಡಿ ರಣಾಂಗಣದಲ್ಲಿ ಮಡಿದನು. ಕ್ಷತ್ರಿಯ ಅಧಮ ಕುಲಾಂಧಾರ ಭರತ ವಂಶದ ಕಳಂಕ ಸ್ವರೂಪನೇ, ಏಡಿಯಾದ ನೀನು ಸರೋವರದಲ್ಲಿ ಅಡಗಿ ಕುಳಿತಿರುವನು. ಹೊರಗೆದ್ದು ಬಾರೋ ರಣ ಏಡಿ. ನಿನ್ನ ನಾಲಿಗೆಯನ್ನು ಹಲ್ಲೆ ತಡೆಯಲು ಹೋದರ ವಿರಾಟರಾಜನ ಅಡುಗೆ ಮನೆ ಭಟ್ಟಂಗಿ ವೀರನ ಹೃದಯವನ್ನು ನೀನು ಹೇಗೆ ತಿಳಿಯಬಲ್ಲೆಯೋ? ಯುಧಿಷ್ಠಿರ, ನಾನು ಪ್ರಾಣ ಭಯದಿಂದ ಸರೋವರದಲ್ಲಿ ತೆಗೆದುಕೊಂಡಿಲ್ಲ. ಪ್ರಮತ್ವ ವಿಕ್ರಮದಿಂದ ಕೊನೆಯ ಸಾರಿ ಕಾದುವ ಮೊದಲು ಕ್ಷಣಕಾಲ ವಿಶ್ರಾಂತಿಯನ್ನು ಬಯಸಿದನಷ್ಟೇ. ಉತ್ತಮ ಉತ್ತಮ ದುರ್ಯೋಧನ. ಧರ್ಮರಾಜ, ದುರ್ಯೋಧನ ಉನ್ನತ ಧ್ವಜದಡಿಯಲ್ಲಿ ಯುದ್ಧಕ್ಕೆ ಹೊರಟ 11 ಅಕ್ಷೋಹಿಣಿ ಸೈನ್ಯದಲ್ಲಿ ಈಗ ಉಳಿದಿರುವುದು ನಾನು ಮತ್ತು ಈ ನನ್ನ ಗದೆ. ಪಾಂಡವ ವೀರರೇ, ನಾನು ನಿಮ್ಮನ್ನು ಗದಾ ಯುದ್ಧಕ್ಕೆ ಆಹ್ವಾನಿಸುತ್ತಿದ್ದೇನೆ. ಒಬ್ಬೊಬ್ಬರಾಗಿ ಬಂದರೂ ಸರಿಯೇ, ಎಲ್ಲರೂ ಒಟ್ಟುಗೂಡಿ ಬಂದರೂ ಸರಿಯೇ, ನಾನೋರ್ವನೇ ಏಕಾಂಗಿಯಾಗಿ ನಿಮ್ಮನ್ನು ಯುದ್ಧಕ್ಕೆ ಆಹ್ವಾನಿಸಿ ಬನ್ನಿ ಯುದ್ಧಕ್ಕೆ. ಭೀಮಸೇನ, ಇದು ನಿನ್ನ ಯುದ್ಧದ ಆಹ್ವಾನ. ದುರ್ಯೋಧನನಿಗೆ ಏನೆಂದು ಉತ್ತರ ಕೊಡುವೆ? ಅದನ್ನು ಕೇಳುವ ಅಗತ್ಯವಿಲ್ಲ ಮಹಾನುಭಾವ. ನಾನು ಇಷ್ಟು ದಿನ ಈ ಸಮಯಕ್ಕಾಗಿ ಕಾದು ಕುಳಿತಿರುವೆನು. ಸೂತ್ರಧಾರಿ, ನೀನು ಯಾರ ಪಕ್ಷವನ್ನು ವಹಿಸುವವರು ಜಯವೆಂಬುದು ನಾನು ಬಲ್ಲೆ. ಆದರೆ ನನ್ನ ಉದ್ದೇಶವು, ಅದಕ್ಕಾಗಿ ನಾನು ದುಃಖಿಸುತ್ತಿಲ್ಲ. ನನ್ನ ಇಚ್ಛೆಯು ಕ್ಷಾತ್ರ ತೇಜದ ಒಂದು ಒಬ್ಬರು ಆದರ್ಶವನ್ನು ಜಗತ್ತಿಗೆ ತೋರಿಸಿ ಹೋಗಬೇಕೆಂದು. ಈ ಭವಿಷ್ಯ ಭಾರತದ ವೀರ ಕ್ಷತ್ರಿಯ ಹೃದಯದಲ್ಲಿ ದುರ್ಯೋಧನನ ಹೆಸರನ್ನ, ಸಾಹಸವನ್ನ ಮತ್ತು ಮಾನವ ವಿಜಯದ ದುಂದುಬಿಯಂತೆ ಮೊಳಗಿಸಿ ಹೋಗಬೇಕೆಂದು. ನಿನ್ನ ಇಚ್ಛೆ ಪೂರ್ಣವಾಗಲಿ ವೀರವರ. ನಿನ್ನ ಇಚ್ಛೆ ಪೂರ್ಣವಾಗಲಿಲ್ಲವೇ ಸಹೋದರ? ಅಣ್ಣ, ಯಾವಾಗ ಬಂದೆ? ಸೌಖ್ಯವೇ? ಯುಧಿಷ್ಠಿರನು ಪ್ರಣಾಮ ಮಾಡುವೆನು ರೇವತಿ. ಮಂಗಳವಾಗಲಿ. ಗುರುದೇವ, ಇಷ್ಟು ದಿನದ ಮೇಲೆ ಈ ಪ್ರಿಯ ಶಿಷ್ಯನನ್ನು ನೋಡಲು ಬಂದೆಯಾ? ದುರ್ಯೋಧನನ ಕಣ್ಣುಗಳಲ್ಲಿ ನೀರು ಏನನ್ನು ಕೃಷ್ಣ. ಒಳ್ಳೆಯದು, ನೀನು ಸುದರ್ಶನವನ್ನು ಹಿಡಿದು ಪಾಂಡವರ ಪಕ್ಷ ವಹಿಸು. ನಾನು ಈ ಅಲಾಯುಧವನ್ನು ಹಿಡಿದು ದುರ್ಯೋಧನನ ಪಾಶದಲ್ಲಿ ನಿಲ್ಲುವೆನು. ಆಗ ಭಾರತವು ರೂಪ ಧರಿಸುವುದನ್ನು ನೀನೇ ನೋಡುವೆ.
ಅಣ್ಣ, ಪಾಂಡವರು ಯಾವಾಗಲೂ ಯುದ್ಧವನ್ನು ಅಪೇಕ್ಷಿಸವಲ್ಲ, ಅದನ್ನು ನೀನೇ ಚೆನ್ನಾಗಿ ಬಲ್ಲೆ. ದುರ್ಯೋಧನ ಸಹಸ್ರ ಅತ್ಯಾಚಾರಗಳನ್ನು ಸಹಿಸಿ ಅವರು ತಮ್ಮ ಧರ್ಮವನ್ನು ರಕ್ಷಿಸಿಕೊಂಡರು. ಹಸ್ತಿನಾವತಿಗೆ ನಾನೇ ಸಂಧಾನಕ್ಕೆ ಹೋದರು. ಈಗ ಅವರು ಅವರ ವಾಸಕ್ಕಾಗಿ ತಮ್ಮ 5 ಗ್ರಾಮಗಳ ಒಂದು ಸಂತುಷ್ಟರಾಗು. ನೀನೇ ಸಂಧಾನ ಮಾಡು. ಏನು ಹೇಳಿವೆ ದುರ್ಯೋಧನ? ನನ್ನ ಕಣ್ಣುಗಳಲ್ಲೊಂದು ತೊಟ್ಟು ನೀರನ್ನು ನೋಡಿ ಇಷ್ಟೊಂದು ಕಾತುರನಾದೆ ಎದುರಾಜ. ನಾನು ದುಃಖದಿಂದ ನಿರಾಶನಾಗಿ ಕಣ್ಣೀರು ಸುರಿಸಲಿಲ್ಲ. ನನ್ನ ಅಪೂರ್ವ ಆದೇಶವನ್ನ, ವಿರಾಟ್ ಆಂದೋಲನವನ್ನ ನಿನಗೆ ತೋರಿಸಲಾರದೆ ಹೋದನಿಲ್ಲ ಎಂದು ದುಃಖಿಸಿದನು. ಏಕೆಂದರೆ ನೀ ಎನ್ನ ಗುರು, ಯುದ್ಧ ಮಾಡಿರುತ್ತೋದರ ಒಡೆದ ವಸ್ತುವು ಚೂರ್ಣವಾಗಿ ಹೋದನು. ಯುದ್ಧವಾಗು ಕೌರವೇಶ್ವರ. ಕೃಷ್ಣ, ನಾನು ತಪ್ಪಾಗಿ ತಿಳಿದೆ. ನಿನ್ನ ಕಾರ್ಯವನ್ನು ನೀನು ಮಾಡು, ನಾನಿನ್ನು ದ್ವಾರಕೆಗೆ ಹೋಗಬೇಕು. ಗದಾಯುದ್ಧವನ್ನು ನೋಡಿಕೊಂಡು ಹೋಗೋಣ. ಹಾಗೇ ಆಗಲಿ ಸಹೋದರ. ಭೀಮಸೇನ, ಈ ದುರ್ಯೋಧನನ್ನು ವಧಿಸಬಲ್ಲೆ ಆದರೆ ಸಮುದ್ರ ಪರಿವೇಷ್ಟಿತವಾದ ಧರಣಿಯ ಸಕಲ ಸಂಪದವೂ ನಿನ್ನದೇ ಆಗುವುದು. ದುರ್ಯೋಧನ, ನೀನು ನನ್ನನ್ನು ವಧಿಸಬಲ್ಲದೆ ಆದರೆ ಆ ಚಂದ್ರಾರ್ಕ ಖಾತ್ಯಗಳನ್ನು ಕೀರ್ತಿಯನ್ನು ಪಡೆಯುವೆನು. ಯುದ್ಧ ಮಾಡುವುದರ ಯುದ್ಧ ಮಾಡುವುದರ ಇಷ್ಟ ದೈವವನ್ನು ಸ್ಮರಿಸಿಕೋ. ಸಿದ್ಧನಾಗು. ಮಂಗಳವಾಗಲಿ ದುರ್ಯೋಧನ. ಅಧಗಳ ದುರಗ್ರಹ ಪ್ರತಾಪಶಾಲಿ ನಾನಲು, ಅಧಗಳ ದುರಗ್ರಹ ಪ್ರತಾಪಶಾಲಿ ನಾನಲು, ಬಲ ಬಲಗಳನ್ನು ಕಾಲ ಮೀರಿಸಿ, ಬಲ ಬಲಗಳನ್ನು ಮೀರಿ ಕಾಲ ಮೀರಿಸಿದೆ. ಅಧಗಳ ದುರಗ್ರಹ ಪ್ರತಾಪಶಾಲಿ ನಾನಲು, ಪ್ರತಾಪಶಾಲಿ ನಾನಲು, ಪ್ರತಾಪಶಾಲಿ ನಾನಲು. ಮುಚ್ಚಬಾಯು ಮುಚ್ಚನಂತ ಕಚ್ಚಲೆ ತಕೆ ಮುಚ್ಚ ನಿನ್ನ ಕೆಚ್ಚ ಮುರಿದ ನೀತಹದ ಮನೆ, ಮುಚ್ಚ ನಿನ್ನ ಕೆಚ್ಚ ಮುರಿದ ನೀತಹದ ಮನೆ. ಮುಚ್ಚಬಾಯು ಮುಚ್ಚನಂತ ಕಚ್ಚಲೆ ತಕೆ ಕಚ್ಚಲೆ ತಕೆ ಕಚ್ಚಲೆ ತಕೆ. ಗೌರವೇಶ್ವರ ಇದ್ದಾವು. ಕ್ಷಣಕಾಲ ವಿಶ್ರಾಂತಿಯನ್ನು ಒಂದು ಭೀಮ. ಕ್ಷಣಕಾಲ ವಿಶ್ರಾಂತಿ ಒಂದು ಅವಶ್ಯಕತೆ ಇಲ್ಲ. ಈಗ ಸಿದ್ಧನಾಗು ಕೌರವೇಶ್ವರ. ಈಗ ನನ್ನ ಆಘಾತವನ್ನು ಸೈರಿಸಿಕೋ ಭೀಮ. ಅತ್ಯಾಚಾರ ಅತ್ಯಾಚಾರ. ಭೀಮನು ಗದಾ ಇದ್ದ ನಿಯಮವನ್ನೇ ಮೀರಿದನು. ಆ ಈಶ್ವರ, ಅತ್ಯಾಚಾರ ಅತ್ಯಾಚಾರ. ಈ ಅಧರ್ಮವು, ಈ ಅತ್ಯಾಚಾರವು ಜಗವು ಹರಾಯಿದವೆ. ಹರ್ ಹರ್ ಕಲ ಸಾರೆ ಕಲ ಹರ್ ಹರ್ ಕಲ ಸಾರೆ ಕಲ ಹರ್ ಹರ್ ಕಲ ಸಾರೆ. ಹರ್ ಹರ್ ಕಲ ಸಾರೆ ಕಲ ಹರ್ ಹರ್ ಕಲ ಸಾರೆ ಕಲ ಹರ್ ಹರ್ ಕಲ ಸಾರೆ. ಅದಮನವನೋ ಧರ್ಮದ ಶ್ರೀ ಒದಗನವನೋ ಶೌಶಾಲ, ಅದಮನವನೋ ಧರ್ಮದ ಶ್ರೀಲ ಒದಗನವನೋ ಶೌಶಾಲ. ಕಲದೇನ ಕಡಿದು ಬಲ ಬಲ ಬಲಿದ, ಕಲದೇನ ಕಡಿದು ಬಲ ಬಲ ಬಲಿದ ರುಂಡ ಮುಂಡಗಳ
ಸಮ್ಮುಖದಲ್ಲಿ ಈ ಭೀಮನನ್ನು ವಧೆ ಮಾಡುವೆನು. ಅಣ್ಣ, ಏಕವಸ್ತ್ರಧಾರಣೆಯಾದ ದ್ರೌಪದಿಯು ತುಂಬಿದ ರಾಜಸಭೆಯಲ್ಲಿ ಅಪಮಾನಗೊಳಿಸಿ ದುರ್ಯೋಧನನು ನನ್ನ ತೊಡೆಯನ್ನು ಅಲಂಕರಿಸಿ ಬಾ ಎಂದು ಹೇಳಿದಾಗ ಭೀಮನು ಆ ತೊಡೆಯನ್ನು ಮುರಿದಾಗಿ ಪ್ರತಿಜ್ಞೆ ಮಾಡಿದ್ದು. ಈಗ ಪ್ರತಿಜ್ಞೆಯಂತೆ ನೆರವೇರಿಸಿಕೊಂಡು ಪಾಪದ ಪ್ರಾಯಶ್ಚಿತ್ತವಾಯಿತು. ಏನೇ ಆದರೂ ಈ ಅಧರ್ಮ, ಈ ಅತ್ಯಾಚಾರವು ನಿನ್ನ ಜೀವನದಲ್ಲಿ ಕಳಂಕವಾಗಿ ಉಳಿಯುವುದು ಕೃಷ್ಣ. ಇನ್ನು ನನಗೆ ಒಂದು ಕ್ಷಣವೂ ನಿಲ್ಲುವ ಇಚ್ಛೆ ಇಲ್ಲ. ದುರ್ಯೋಧನ, ನನ್ನ ಪ್ರಿಯ ಶಿಷ್ಯ, ನೀನು ಧನ್ಯನು. ನೀನು ವೀರ ಸ್ವರ್ಗವನ್ನು ಒಂದು ಯಶಸ್ವಿಯಾಗು. ಶಿವ ಅಲ್ಲೇರೋ ಅಲ್ಲೇರೋಣ. ಯಾರು ನೀನು? ಯುಧಿಷ್ಠಿರನೇ, ಕ್ಷತ್ರಿಯ ಧರ್ಮವನ್ನು ಪಾಲನೆ ಮಾಡಿದನು. ಅನೇಕ ದಾನ ಧರ್ಮಗಳನ್ನು, ಯಾಗ ಯಜ್ಞಾದಿಗಳನ್ನು ಮಾಡಿದನು. ಜಗತ್ತಿನ ರಾಜಾದಿ ರಾಜರಲ್ಲಿ ಅಗ್ನಿಯೆಂದು ಗಣ್ಯನಾದನು. ಭಾರತ ವೀರರ ಸಮೂಹದಲ್ಲಿ ಅಗ್ರನೆಂದು ಗಣ್ಯನಾದನು. ಹೋಗು ಯುಧಿಷ್ಠಿರ, ನನ್ನ ವಿಯೋಗದಿಂದ ವಿಧವೆಯಾದ ಭೂಮಿಯನ್ನು ತೆಗೆದುಕೊಂಡು ರಾಜ್ಯಪಾಲವಾರು. ಹೋಗು ಯುಧಿಷ್ಠಿರ. ಕೃಷ್ಣ ಕೃಷ್ಣ ಹೇ ಕೃಷ್ಣ ಗಾಳಿಯ ಪಟದಂತೆ ನಾಲಯ ಹಾಡಿಸೋ ಸೂತ್ರಧಾರಿ ಒಳಗಿನ ಮನು ತಿಳಿಸಿದೆಯೋ ಗೀತೆಯ ಮನವ ತಿಳಿಸಿದೆಯೋ ಒಳಗಿನ ಕಣ್ಣ ತೆರೆಸಿದೆಯೋ ಗೀತೆಯ ಮನವ ತಿಳಿಸಿದೆಯೋ ನಾನೇ ಎಂಬ ಭಾವ ನಾಶವಾಯಿತು ನೀನೇ ಎಂಬ ನೀತಿ ನಿಜವಾಯಿತು ನಾನೇ ಎಂಬ ಭಾವ ನಾಶವಾಯಿತು ನೀನೇ ಎಂಬ ನೀತಿ ನಿಜವಾಯಿತು ಹೇ ಕೃಷ್ಣ ಹೇಳಿದ ನೀತಿ ಕೇಳದೆ ಹೋದೆ ಕೇಳಿ ನಡೆದೆ ವಿವೇಕಿಯ ಎಲ್ಲವೂ ನಾನು ನನ್ನದು ಗೆಲ್ಲುವುದು ನಂಬಿಕೆಯ ಶಾಶ್ವತರು ಎಲ್ಲ ಸುಳ್ಳು ಎಲ್ಲವೂ ಸುಳ್ಳು ತಿಳಿದೆನು ಸತ್ಯ ನಾನು ಮಿಥ್ಯ ನಾನೇ ಎಂಬ ಭಾವ ನಾಶವಾಯಿತು ನೀನೇ ಎಂಬ ನೀತಿ ನಿಜವಾಯಿತು ಹೇ ಕೃಷ್ಣ ಹೆಂಡತಿ ಮಕ್ಕಳು ಒಂದು ಬಲ
ರಾಜಭೋಗಗಳ ವೈಭೋಗ ಕಾಲನು ಬರುವುದು ಬಾಯಲ್ದಾಗ ಎಲ್ಲವೂ ಶೂನ್ಯ ಕಿಟೆಯರಿದಾಗ ಎಲ್ಲ ಶೂನ್ಯ ಎಲ್ಲವೂ ಶೂನ್ಯ ಉಳಿಯುವುದೊಂದೇ ದಾನ ಧರ್ಮ ತಂದ ಪುಣ್ಯ ಕೃಷ್ಣ ನಾನೇ ಎಂಬ ಭಾವ ನಾಶವಾಯಿತು ನೀನೇ ಎಂಬ ನೀತಿ ನಿಜವಾಯಿತು ಒಳಗಿನ ಕಣ್ಣನು ತೆರೆಸಿದೆನು ಒಳಗಿನ ಕಣ್ಣನು ತೆರೆಸಿದೆನು ತಿಳಿಸಿದೆಯೋ ನಾನೇ ಎಂಬ ಭಾವ ನಾಶವಾಯಿತು ನೀನೇ ಎಂಬ ನೀತಿ ನಿಜವಾಯಿತು ಹೇ ಕೃಷ್ಣ ಇದೇ ಅಲ್ಲವೇ ನನ್ನ ಪಾಂಚಾಲಿಯನ್ನು ಹಿಡಿದು ತರಿಸಿ ತನ್ನ ತೊಡೆಯನ್ನು ಅಲಂಕರಿಸು ಬಾ ಎಂದು ಕರೆದನವರ ರಕ್ತ ಇದೇ ಅಲ್ಲವೇ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಭರಣ ಮಾಡಿದ ದುರಾಂಕಾರಿ ದುರ್ಯೋಧನನ ರಕ್ತ. ಈ ನಮ್ಮ ಕುಲದೇವರಿಗೆ ಮಂಗಳವನ್ನು ಆಡೋಣ. ಶ್ರೀಕೃಷ್ಣ ಮಂಗಳಂ ಕಾರುಣ್ಯ ಪೂಜಿತ ಲೋಕಾನಿ ಸೇವಿತ ಶ್ರೀಕೃಷ್ಣ ಮಂಗಳಂ ಕಾರುಣ್ಯ ಪೂಜಿತ ಲೋಕಾನಿ ಸೇವಿತ ಅಕ್ಷಯವನಿಟ್ಟು ಸಂರಕ್ಷಿಸಮ್ಮನ ಪಕ್ಷಿ ವಾಹನಾನೇ ಲಕ್ಷ್ಮೀಶಾ ಕರುಣಿಸು ಲಕ್ಷ್ಮೀಶಾ ಕರುಣಿಸು ಲಕ್ಷ್ಮೀಶಾ ಕರುಣಿಸು ಜೈ ರಮಣ ಗೋವಿಂದ ಆಂಜನೇಯ ವರದ ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ ಜೈ ನಮ ಪಾರ್ವತಿ ಪತೆ ಗೋವಿಂದ